ಹಾಯ್, ಗುಡ್ ಮಾರ್ನಿಂಗ್. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಸ್ವಿಚ್ ವರ್ಡ್ ಲರ್ನಿಂಗ್ ಕ್ಲಾಸಸ್ಗೆ ಎಲ್ರಿಗೂ ಸ್ವಾಗತ. ಈಗ ಹಲವಾರು ರೀತಿಯ ಸ್ವಿಚ್ ವರ್ಡ್ಗಳನ್ನ ನಾವು ಕಲಿತಾ ಇದೀವಿ, ಅಳವಡಿಸ್ಕೊಳ್ತಾ ಇದೀವಿ. ಮತ್ತೆ ಕೆಲವರು ಬೇರೆಯವರು ಕೂಡ ಈ ಲಿಂಕ್ ನ ಶೇರ್ ಮಾಡ್ತಿದಾರಂತೆ, ಅದು ಕೂಡ ತಿಳಿಸಿದ್ರು. ನಂಗೆ ತುಂಬಾ ಖುಷಿ ಆಯ್ತು. ಎಲ್ರು ಕಲೀರಿ. ಮತ್ತೆ ಮಿಸ್ ಮಾಡ್ಕೊಂಡಿದ್ರೆ, ಈ ಕ್ಲಾಸಲ್ಲಿ ಇಲ್ದೇ ಇದ್ರೆ ಅಂಥವ್ರು ವೇದಿಕ್ ರೂಟ್ಸ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹೋಗಿ ಹುಡುಕಿದ್ರೆ ಅಲ್ಲಿ ಎಲ್ಲಾ ರೀತಿಯ ಸ್ವಿಚ್ ವರ್ಡ್ಗಳನ್ನ ಅಪ್ಲೋಡ್ ಮಾಡಿದೀನಿ. ಅಲ್ಲಿ ಕೂಡ ನೀವು ಹುಡುಕೊಂಡು ನೋಡ್ಬಹುದು, ಬೇರೆಯವರು ಕೂಡ ಶೇರ್ ಮಾಡಬಹುದು. ಈ ದಿನದ ಸ್ವಿಚ್ ವರ್ಡ್ ಏನಪ್ಪಾ ಅಂದ್ರೆ ಗೊರಕೆ ಸಮಸ್ಯೆಗೆ. ಅಂದ್ರೆ ಈ ಸ್ನೋರಿಂಗ್, ಗೊರಕೆ. ಅವರು ಗೊರಕೆ ಹೊಡಿಯೋರು ಹೊಡಿತಿರ್ತಾರೆ ಮಲಗ್ದವ್ರು, ಆದ್ರೆ ಪಕ್ಕದಲ್ಲಿರೋರ್ಗೆ ತುಂಬಾ ಕಿರಿಕಿರಿ ಆಗತ್ತೆ. ಅದ್ ಕಿರಿಕಿರಿ ಅನುಭವಿಸಿದವ್ರಿಗೆ ಗೊತ್ತಾಗೋದು. ಮತ್ತೆ ಈ ಕಿರಿಕಿರಿ ಜೊತೆಯಲ್ಲಿ ಈ ಗೊರಕೆ ಸಮಸ್ಯೆ ಇದ್ದವ್ರು ಕೂಡ ಮುಂದೆ ಹಲವಾರು ಪ್ರಾಬ್ಲಮ್ಸ್ಗಳು ಬರ್ಬೋದು ಅಂತ ಕೆಲವೊಂದು ರಿಸರ್ಚ್ ಅಲ್ಲಿ ಹೇಳಲಾಗತ್ತೆ. ಅಂದ್ರೆ ಕಿರಿಕಿರಿ ಮಾತ್ರ ಅಷ್ಟೇ ಅಲ್ಲ, ಈ ಬೇರೆಯವ್ರ ಕಿರಿಕಿರಿ ಅನ್ನೋದು ಪಕ್ಕಕ್ಕೆ ಇಟ್ರೆ ಅವ್ರಿಗೆ ಪರ್ಸನಲ್ ಆಗಿ ಕೂಡ ಹಲವಾರು ಸಮಸ್ಯೆಗಳನ್ನ ಅವರು ಅಂದ್ರೆ ಉಸಿರಾಟ ಸರಾಗವಾಗಿ ಇರೋದಿಲ್ಲ ಅವ್ರಿಗೆ, ಆದ್ರಿಂದ ಈ ಗೊರಕೆ ಸಮಸ್ಯೆ ಇರುತ್ತೆ. ಇಲ್ಲ ಮೂಗತ್ರ ಸೈನಸ್ ಇದ್ರೆ ಗೊರಕೆ ಸಮಸ್ಯೆ ಬರುತ್ತೆ, ಶ್ವಾಸಕೋಶದ ಸಮಸ್ಯೆ ಇದ್ರೆ ಗೊರಕೆ ಬರುತ್ತೆ, ಸರಿಯಾಗಿ ಡೈಜೆಷನ್ ಆಗಲ್ಲ, ಜೀರ್ಣ ಆಗಲ್ಲ ಅಂದ್ರೆ ಕೂಡ ಗೊರಕೆ ಸಮಸ್ಯೆ ಬರುತ್ತೆ. ಈ ಗೊರಕೆ ಅನ್ನೋದು ಒಂದೇ ರೀತಿಯಾಗಿ ಒಂದು ಸಮಸ್ಯೆಗೆ ಅಂತ ಸೀಮಿತ ಆಗಿರೋದಿಲ್ಲ. ಆದ್ರಿಂದ ಇದನ್ನ ಆದಷ್ಟು ಬೇಗ ನಿಲ್ಲಿಸ್ಕೊಂಡ್ರೆ ಅಂದ್ರೆ ಕಡಿಮೆ ಮಾಡ್ಕೊಂಡ್ರೆ ಆಗ ಅವ್ರಿಗೆ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ, ಬೇರೆಯವರು ಕೂಡ ಕಿರಿಕಿರಿ ತಪ್ಪತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಗೊರಕೆ ಸಮಸ್ಯೆಗೆ ಈಗ ಮೇಲೆ ಕೊಟ್ಟಿರುವ ಕ್ವೈಟ್, ಶಟ್, ಎಂಡ್, ಶಟ್, ನೌ, ಡನ್ ಇದನ್ನ ಸ್ವಿಚ್ ವರ್ಡ್ ಫ್ರೇಸ್ ಅಂತ ಹೇಳಲಾಗತ್ತೆ. ಒಂದೊಂದೇ ವರ್ಡ್ ಇದ್ರೆ ಸ್ವಿಚ್ ವರ್ಡ್, ಹಲವಾರು ವರ್ಡ್ಗಳು ಸೇರಿ ಆಗಿದ್ರೆ ಸ್ವಿಚ್ ವರ್ಡ್ ಫ್ರೇಸ್ ಅಂತ ಹೇಳಲಾಗತ್ತೆ. ಇದನ್ನ ಮಲ್ಗೋಕಿನ್ನ ಮುಂಚೆ ಒಂದು 54 ಟೈಮ್ಸ್ ಆರ್ 108 ಟೈಮ್ಸ್ ಗೊರಕೆ ಯಾರು ಸಮಸ್ಯೆ ಇರುತ್ತೋ ಅವರು ಹೇಳ್ಕೊಂಡು ಮಲ್ಗೋದ್ರಿಂದ ಕ್ರಮೇಣವಾಗಿ ಅವ್ರಿಗೆ ಗೊತ್ತಿಲ್ದಂಗೆ ಮಿರಾಕಲ್ ಆಗಿ ಗೊರಕೆ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಈಗಾಗ್ಲೇ ನಾನು ಹಲವಾರು ವಿಡಿಯೋಗಳಲ್ಲಿ ಹಲವಾರು ಆಡಿಯೋಗಳಲ್ಲಿ ತಿಳಿಸ್ದಂಗೆ ಈ ಸಮಸ್ಯೆಗಳು 48 ದಿವಸದಿಂದ 90 ದಿನಗಳ ಒಳಗಡೆ ಕಡಿಮೆ ಆಗತ್ತೆ. ಅಂದ್ರೆ ಎಷ್ಟೊಂದು ಪ್ರೂಫ್ ಇದೆ, ಕಡಿಮೆ ಆಗೇ ಆಗತ್ತೆ. ಮತ್ತೆ ಇದ್ರ ಜೊತೆಯಲ್ಲಿ ಅವ್ರಿಗೆ ಸಮಸ್ಯೆ ಇದ್ದು ಮೆಡಿಕೇಶನ್ ತಗೊಳ್ತಾ ಇದ್ರೆ, ಮಾತ್ರೆಗಳು ತಗೊಳ್ತಾ ಇದ್ರೆ, ಏನಾದ್ರೂ ಡಾಕ್ಟರ್ ಕನ್ಸಲ್ಟೇಷನ್ ಅಲ್ಲಿ ಇದ್ರೆ ಅದರ ಜೊತೆಯಲ್ಲಿ ಮಾಡ್ಬೋದು. ಅದನ್ನೇ ನಿಲ್ಸ್ಬಿಟ್ಟು ಇದನ್ನ ಮಾಡ್ಬೇಕು ಅನ್ನೋದು ಏನು ಇಲ್ಲ. ಅದ್ರ ಜೊತೆಯಲ್ಲೇ ಇದನ್ನೆಲ್ಲ ಮಾಡ್ಕೊಳ್ತಾ ಹೋಗ್ಬೋದು. ಆದ್ರಿಂದ ಸ್ವಿಚ್ ವರ್ಡ್ ಈಸಿ ಅಂತ ಅನ್ಸತ್ತೆ. ಅಂದ್ರೆ ಯಾವುದೇ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಮತ್ತೆ ಕೆಲವು ಮಂತ್ರಗಳನ್ನ ಹೇಳ್ಬೇಕಂದಾಗ ಸ್ನಾನ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಈ ರೀತಿ ಹಲವಾರು ರಿಸ್ಟ್ರಿಕ್ಷನ್ಸ್ ಇರುತ್ತೆ ಈ ಸ್ವಿಚ್ ವರ್ಡ್ಸ್ ಲರ್ನಿಂಗ್ ನಲ್ಲಿ. ಈ ಸ್ವಿಚ್ ವರ್ಡ್ಸ್ ನಲ್ಲಿ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಮತ್ತೆ ಇದು ಪರಿಣಾಮಕಾರಿಯಾಗಿ ಇನ್ನು ಚೆನ್ನಾಗಿ ವರ್ಕ್ ಆಗ್ಬೇಕು ಅಂತ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ, ಅಂದ್ರೆ ಬೇಕಂದ್ರೆ ನಾವು ಎದ್ದೊಳಕ್ಕಿ ಮುಂಚೆ ಹಾಸಿಗೆಯಲ್ಲೇ ಇದ್ದಂಗೇನೆ ಈ ಸ್ವಿಚ್ ವರ್ಡ್ ನ 21 ಸಲ ಹೇಳೋದು, ಮತ್ತೆ ನೈಟ್ ಮಲಗಬೇಕಾದ್ರೆ 21 ಸಲ ಹೇಳೋದ್ರಿಂದ ಕೂಡ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗತ್ತೆ. ಮತ್ತೆ ಹಲವಾರು ಇದಕ್ಕೆ ಪ್ರೂಫ್ಗಳು ಕೂಡ ಇದೆ. ಮತ್ತೆ ಇದನ್ನ ಗೋಡೆ ಮೇಲೆ ಬ್ರಾಡ್ಕಾಸ್ಟಿಂಗ್ ಮೆಥಡ್ ಅಂತ ಹೇಳಲಾಗತ್ತೆ. ಇದನ್ನ ಪ್ರಿಂಟ್ ಔಟ್ ತಗೊಂಡು ಗೋಡೆ ಮೇಲೆ ಅಂಟಿಸಿ ಅದನ್ನ ಹೋಗ್ತಾ ಬರ್ತಾ ನೋಡ್ತಾ ಇದ್ರೆ ಕೂಡ ಆಗತ್ತೆ. ಇಲ್ದೇ ಇದ್ರೆ ಇದನ್ನ ಪ್ರಿಂಟ್ ಔಟ್ ತಗೊಂಡು ಒಂದು ನೀರಿನ ಬಾಟಲ್ ಮೇಲೆ ಅಂಟಿಸ್ಕೊಂಡು ಆ ನೀರಿನ ಬಾಟಲ್ ಯಾರಿಗೆ ಸಮಸ್ಯೆ ಇರುತ್ತೋ ಅವರು ಆಗಾಗ ಕುಡಿತಾ ಇರ್ಬೇಕು. ಆ ನೀರಿನ ಬಾಟಲ್ 1 ದಿನದ ಒಳಗೆ ಆ ನೀರನ್ನ ಅವರು ಕುಡಿದು ಮುಗಿಸ್ಬೇಕು. ಎಕ್ಸಾಂಪಲ್, ಇವತ್ತು 1 ಗಂಟೆಗೆ ನೀರ್ ತುಂಬಿಟ್ಟಿದ್ದಾರೆ ಅಂದ್ರೆ ನಾಳೆ 1 ಗಂಟೆ ಒಳಗೆ ಆ ನೀರನ್ನ ಕುಡಿದು ಮುಗಿಸ್ಬೋದು. ಇಲ್ಲ ಅವರು ಬೇಗ ಕುಡ್ದು ಬಿಟ್ಟಿದ್ದಾರೆ, ಖಾಲಿ ಆಗೋಗಿದೆ ಅಂದ್ರೆ ಮತ್ತೆ ತುಂಬಿಸಿ ಕುಡಿಬಹುದು. ಇದನ್ನ ವಾಟರ್ ಚಾರ್ಜಿಂಗ್ ಮೆಥಡ್ ಅಂತ ಹೇಳಲಾಗತ್ತೆ. ಈ ರೀತಿ ಮಾಡ್ಬೋದು. ಇಲ್ಲ ಒಂದು ಜಪದ ರೀತಿ ಇದನ್ನ ಹೇಳ್ಕೊಂತಾನೇ ಇರ್ಬೋದು.
108 ಟೈಮ್ಸ್ ಡೈಲಿ ಅಂತ ಹೇಳ್ಬೋದು. ಇಲ್ಲ ವಿತೌಟ್ ಕೌಂಟಿಂಗು 5 ನಿಮಿಷ, 10 ನಿಮಿಷ, ಕಾಲ್ ಗಂಟೆ ಅಂತ ಟೈಮ್ ಇಟ್ಕೊಂಡು ಕೂಡ ಹೇಳ್ಬೋದು. ಈ ರೀತಿ ಸ್ವಿಚ್ ವರ್ಡ್ ಅಂದಾಗ ಹಲವಾರು ರೀತಿಯಲ್ಲಿ ನಾವು ವರ್ಕ್ ಮಾಡ್ತಾ ಹೋಗ್ಬೋದು. ಮತ್ತೆ ಚಾಂಟ್ ಮಾಡಬೇಕಾದ್ರೆ ಒಂದೇ ಒಂದು ರೂಲ್ ಇದೆ, ಅಂದ್ರೆ ಜೋರಾಗಿ ಚಾಂಟ್ ಮಾಡುವ ಹಾಗಿಲ್ಲ, ಮೆತ್ತಗೆ ಅಂದ್ರೆ ನಮ್ ಕಿವಿಗೆ ಕೇಳೋಷ್ಟು ಮಾಡ್ಕೊಂಡ್ರೆ ಸಾಕು. ಈ ರೀತಿ ನಾವು ಯಾವುದೇ ರೀತಿಯಲ್ಲಿ ಕೂಡ ಸ್ವಿಚ್ ವರ್ಡ್ನ ಕಲಿಬಹುದು, ಅಪ್ಲೈ ಮಾಡ್ಕೋಬಹುದು. ಇದು ನಮಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಇಷ್ಟೊತ್ತು ಹೇಳಿದ್ದು. ಬೇರೆಯವ್ರಿಗೆ ನಾವು ಮಾಡಬೇಕು ಅಂತ ಹೇಳಿದಾಗ ವಾಟರ್ ಚಾರ್ಜಿಂಗ್ ಮೆಥಡ್ ಅಲ್ಲಿ ಮಾಡಿ ಅವ್ರಿಗೆ ವಾಟರ್ ಬಾಟಲ್ನ ಕೊಡಬಹುದು. ಇಲ್ಲ ಅಂತಂದ್ರೆ ಬ್ರಾಡ್ಕಾಸ್ಟಿಂಗ್ ಮೆಥಡ್, ಮಕ್ಕಳು ಇದ್ರೆ ಇಲ್ಲ ದೊಡ್ಡವರು ಯಾರಾದ್ರೂ ಇದ್ರೆ ಅವ್ರ ರೂಮಲ್ಲಿ ಹಾಕಿ ಹೋಗ್ತಾ ಬರ್ತಾ ನೋಡೋದಕ್ಕೆ ಕೂಡ ಹೇಳಿ ನೀವು ಪ್ರಿಪೇರ್ ಮಾಡ್ಬೋದು. ಈ ರೀತಿ ಸ್ವಿಚ್ ವರ್ಡ್ ಕ್ಲಾಸ್ನ ಕಲಿತಾ ಇದ್ದೀವಿ. ಎಲ್ರು ಅಪ್ಲೈ ಮಾಡ್ಕೊಳ್ಳೋಣ, ಎಲ್ರು ಹೆಲ್ತಿಯಾಗಿರೋಣ, ಚೆನ್ನಾಗಿರೋಣ ಅಂತ ಹೇಳ್ತಾ ಮುಂದಿನ ಸ್ವಿಚ್ ವರ್ಡ್ ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.